ವಯಸ್ಸಾದ ಎಲೆಗಳು ಉದುರಿ ಚಿಗುರಾದ ಎಲೆಗಳಿಗೆ ಜೀವ ಕೊಡುವ ಆ ಮರ ಪ್ರಕೃತಿ. ನೀ ಬಲು ಸುಂದರ. ನಿನ್ನ ಮೊಬೈಲು ಹೊಸ ಗಾಳಿ ಬೀಸುವಾಗ ಬೆವರ ಬೆಲೆ ನಮಗೆ ಗೊತ್ತು, ತೆನೆ ತೂಗಿ ಆಡುವಾಗ ರೈತ ನಮ್ಮ ತಾಯಿಯಂತೆ ಅವನ ಆಸ್ತಿ ಹೇಗೆಯೂ ನಮ್ಮ ಸಾಕೋ ಭೂಮಿ ತಾಯಿ ನನ್ನ ನಿನ್ನ ತಾಯಿಗಳು ನಮ್ಮ ಸಂತೋಷ ನಮ್ಮ ನಂದ. ಈ ಹಸಿರಿನ ಜೊತೆಗೆ ನೀ ಹಸಿರಿನ ಒಳಗೆ ಜೈ ಭೂಸಿರಿಯ ಜೈ ಮಳೆ ಹನಿಯ ಜೈ ಎನ್ನುವುದು ಜೀವರುಣ. ಜೈ ತನಿಗೆ ಜೈ ಈಗಲದೆ ಈ ಪೂರ್ಣಮೆಯ ಜನ್ಮದಿನ. ಜೈ ಭೂಸಿರಿಯ ಜೈ ಮಳೆ ಹನಿಯ ಜೈ ಎನ್ನುವುದು ಜೀವರುಣ. ಜೈ ತನಿಗೆ ಜೈ ಈಗಲದೆ ಈ ಪೂರ್ಣಮೆಯ ಜನ್ಮದಿನ. ಆದರೆ ಮಹಾಸ್ವಾರ್ಥಿಯಾದ ಮನುಷ್ಯನಿಂದ ಇಂದು ಗ್ರಾಮ ನಗರ ಸೇರಿದಂತೆ ಸಂಪೂರ್ಣ ಪರಿಸರ ನಾಶದೊಂದಿಗೆ ತನ್ನ ವಿನಾಶವನ್ನು ಹತ್ತಿರ ತಂದುಕೊಳ್ಳುತ್ತಿದ್ದಾನೆ. ಜನಪದದ ಕಣ್ಮರವೇ ನಿನ ತೂಗೋ ತೊಟ್ಟಿಲು ನಾವೇ, ದಿನ ನೆರಳಾಗಿ ಜೊತೆಗೆ ಇರುವೆ ಮರಸ್ನೇಹಿ ಕಣೋ. ಸತ್ತರು ಹೇಗೋ ಹುಡುವೆ ನಿನಗಾಗಿ ಉಸಿರ ಹೆರುವೆ, ದಿನ ಮುಗಿದಾಗ ಚಿತೆಗೂ ಬರುವೆ ಮರದೈವ ಕಣೋ. ಬೇಕು ಬೇಕು ಒಳಗೆ ಗಂಧ ಮರಗಬೇಕು, ಅನಗಂತಾನ ಬೇಕಬೇಕು. ಬೇಕು ಬೇಕು ಗಣಿ ಕೊರೆಯುತ್ತ ಬಗೆಯಬೇಕು, ಆಚೆ ಬೇಕೇ ಬೇಕು ಬೇಕು.
ನೀನು ಮಾಡಿದ ಅತೀ ಬುದ್ಧಿವಂತಿಕೆಯೇ ಇದಕ್ಕೆಲ್ಲ ಕಾರಣ. ಎಲ್ಲವೂ ಮಿತಿಯಲ್ಲಿರಬೇಕು. ಮನುಷ್ಯರು ನಿಮ್ಮ ಸ್ವಾರ್ಥವನ್ನು ಮಾತ್ರ ನೋಡುತ್ತೀರಿ. ಒಂದು ಬಾರಿಯಾದರೂ ಪ್ರಾಣಿ, ಪಕ್ಷಿ, ನೀರು, ಮರ, ಗಿಡ, ಜೀವಗಳ ಬಗ್ಗೆ ಒಮ್ಮೆಯಾದರೂ ಯೋಚಿಸಿದ್ದೀರಾ? ಎಲ್ಲವನ್ನು ನಾಶ ಮಾಡುತ್ತಿದ್ದಾರೆ, ಆದರೆ ಪ್ರಕೃತಿ ಯಾವತ್ತೂ ಮನುಷ್ಯನ ಕೈ ಬಿಟ್ಟಿಲ್ಲ. ಪ್ರಾಣಿಗಳಿಗೆ ತೊಂದರೆಯಾದರೂ ಮನುಷ್ಯನ ಸಹಾಯಕ್ಕೆ ನಿಲ್ಲುತ್ತದೆ. ಮನುಷ್ಯನು ಯಾವಾಗಲೂ ಇಡೀ ಪ್ರಾಣಿ ಸಂಕುಲಕ್ಕೆ, ನೆಲ, ಜಲ, ಕಾಡು, ಪ್ರಕೃತಿಗೆ ಬೆರಣಿಯಾಗಿರಬೇಕು. ನಾವು ಮನುಷ್ಯರು ಏನೇ ಮಾಡಿದರೂ ಪ್ರಕೃತಿ ಋಣವನ್ನು ತೀರಿಸುವುದಕ್ಕೆ ಆಗುವುದಿಲ್ಲ. ಜಗದ ಮೂಕ ಹಕ್ಕಿಗಳಿಗೆ ಪ್ರೀತಿ ನೀಡಿದೆ, ಸಾಲು ಸಾಲು ಗಿಡವ ನೆಟ್ಟು ಜೀವ ಉಳಿಸಿದೆ. ಹಸಿರಿನ ಬನ ಸಿರಿದೇವಿ ನೀನಮ್ಮ, ಕರುನಾಡಿನ ಮನೆ ಮಗಳು ನೀನಮ್ಮ. ಜಗದ ಜೀವ ರಾಶಿಗಳಿಗೆ ಜೀವದಾತೆ ನಮ್ಮಕ್ಕ, ಸಾಲು ಸಾಲು ಗಿಡವ ನೆಟ್ಟ ಸಾಲು ಮರದ ತಿಮ್ಮಕ್ಕ. ಸಾಲು ಸಾಲು ಮರಗಳು ತಿಮ್ಮಕ್ಕನ ಮಕ್ಕಳು, ಸಾಲು ಸಾಲು ಮರಗಳು ತಿಮ್ಮಕ್ಕನ ಮಕ್ಕಳು. ನಿನ್ನ ಹೆಸರಲ್ಲಿ ಬದುಕಿವೆ ಮೂಕ ಹಕ್ಕಿ ಮನಗಳು. ಮಕ್ಕಳಿಲ್ಲದಿದ್ದರೇನಂತೆ, ಮರವೇ ಮಕ್ಕಳೆಂದ ತಾಯಿ ಸಾಲು ಮರದ ತಿಮ್ಮಕ್ಕ. ಅನಕ್ಷರಸ್ಥೆಯಾಗಿದ್ದರೂ ಪರಿಸರ ಸಂರಕ್ಷಣೆಯಲ್ಲಿ ಮಹತ್ತರ ಕಾರ್ಯ ಮಾಡಿದವರು. ಮುಂದಿನ ಪೀಳಿಗೆಯ ಹಿತದೃಷ್ಟಿಯನ್ನು ಮನಗಂಡು ಮರಗಳಿಗೆ ನೀರುಣಿಸಿ ಬೆಳೆಸಿದವರು. ಪದ್ಮಶ್ರೀ ಪಡೆದು ರಾಷ್ಟ್ರಪತಿಗಳಿಗೆ ಆಶೀರ್ವಾದ ನೀಡಿ ಬಂದಿದ್ದ ಮುಗ್ಧ ಮನಸ್ಸಿನ ಮಹಾಮಾತೆ ಸಾಲು ಮರದ ತಿಮ್ಮಕ್ಕ. ತನ್ನ ಜೀವಿತಾವಧಿಯಲ್ಲಿ 8,000ಕ್ಕೂ ಹೆಚ್ಚು ಮರಗಳನ್ನು ಬೆಳೆಸಿ ಪರಿಸರ ಸಂರಕ್ಷಣೆಗೆ ತಮ್ಮ ಜೀವನವನ್ನೇ ಮುಡಿಪಿಟ್ಟಿದ್ದ ವೃಕ್ಷ ಮಾತೆ ನಮ್ಮನ್ನಗಲಿದ್ದಾರೆ. ಅವರ ಬದುಕೆ ನಮಗಾದರ್ಶ. ಮರಗಳ ಮಹಾತಾಯಿ ಶತಾಯುಷಿ ಸಾಲು ಮರದ ತಿಮ್ಮಕ್ಕನಿಗೆ ಸಾವಿರ ನಮನ.